शासकीय वैद्यकीय अधिकाऱ्यांच्या मागण्या पूर्ण करण्यासाठी कर्नाटक सरकारला वारंवार विनंती करून देखील याची दखल घेतली जात नसल्याने जर मागणी पूर्ण न झाल्यास आम्ही सेवा बंद करू असा इशारा देत सोमवारी कर्नाटक राज्य सरकार वैद्याधिकारी संघाने मोर्चा काढून जिल्हाधिकाऱ्यांना निवेदन सादर केले आहे. ಹಿರಿಯರು ಸುಖಸಂದ್ರೆ ಸಾಕಷ್ಟು 6 ತಿಂಗಳಿಂದ ನಾವು ಪ್ರಯತ್ನ ಮಾಡ್ತಾ ಇದೀವಿ ಸರ್ಕಾರಕ್ಕೆ ಈ ಮುಖಾಂತರ ನಾವು ಎಲ್ಲ ಜಿಲ್ಲಾ ಸಂಘದಿಂದ ಮನವಿ ಕೊಡ್ತಾ ಇದೀವಿ. ಏನಪ್ಪ ಅಂತಂದ್ರೆ 21 ತಾರೀಕುವರೆಗೆ ನಾವೆಲ್ಲ ಸೇವೆ ಕೊಡ್ತೀವಿ, ಆದರೆ ನಾವು ರಿಪೋರ್ಟ್ ಅನ್ನು ಬಂದ್ ಮಾಡ್ತಾ ಇದೀವಿ. ಇವತ್ತಿಂದ 21 ಸೆಪ್ಟೆಂಬರ್ ವರೆಗೆ ಬೇಡಿಕೆ ಏರಿಕೆ ಆಗಲಿಲ್ಲ ಅಂದ್ರೆ ನಾವೆಲ್ಲ ಸೇವೆಗಳನ್ನು ಸ್ಥಗಿತಗೊಳಿಸಿ ಬೆಂಗಳೂರು ಚೇರ ಅಧಿವೇಶನವನ್ನು ಹಾಕೊಂಡಿವಿ. ನಾವೆಲ್ಲ ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ನಾನು ರಾಜ್ಯ ಉಪಾಧ್ಯಕ್ಷರಾಗಿ ಹೇಳ್ತಾ ಇದ್ದೀನಿ. ಸೊ ನಮ್ಮ ಸೇವೆಯನ್ನು 21ರವರೆಗೆ ಕೊಡ್ತಾ ಇದ್ದೀವಿ, ರಿಪೋರ್ಟ್ ಕೊಡೋದಿಲ್ಲ. ಆದರೆ ಸರ್ಕಾರ ಅಲ್ಲಿವರೆಗೆ ನಮ್ಮ ಸೇವೆಯನ್ನು ನಾವು 6 ತಿಂಗಳಿಂದ ಕೇಳ್ತಾ ಇದ್ದೀವಿ. ನಮ್ಮ ಬೇಡಿಕೆಯನ್ನು ಈಡೇರಿಸಿ ಹೋದರೆ ನಾವು ಸೇವೆಯನ್ನು ಸ್ಥಗಿತಗೊಳಿಸ್ತೀವಿ. ಅದರ ಜೊತೆಯಾಗಿ ಜಿಲ್ಲಾ ಆಸ್ಪತ್ರೆಗಳನ್ನು ಕೂಡ ನಮಗೆ ಕೊಟ್ಟಿಲ್ಲ. ನಾವು ಎಷ್ಟೋ ಸಲ ಕೇಳ್ತಾ ಇದ್ದೀವಿ ಜಿಲ್ಲಾ ಆಸ್ಪತ್ರೆ ವೈದ್ಯಕೀಯ ಇಲಾಖೆ ಕೊಟ್ಟಿದ್ರೆ ಅದನ್ನು ಕೂಡ ಕೊಡು ಅಂತ ಕೇಳ್ತಾ ಇದ್ದೀವಿ. ಮೂರನೇದಾಗಿ ನಮ್ಮ ಆರೋಗ್ಯ ಇಲಾಖೆ ವೈದ್ಯಾಧಿಕಾರಿಗಳಿಗೆ ಕೋವಿಡ್ ಬಂತಪ್ಪ ಅಂತಂದ್ರೆ ನಾವೆಲ್ಲ ಸೇವೆ ಕೊಡ್ತಾ ಇದ್ದೀವಿ, ಸಾಕಷ್ಟು ರೋಗಗಳನ್ನ ಉಳಿಸ್ತಾ ಇದ್ದೀವಿ. ಅದು ನಮ್ಮ ವೈದ್ಯರಿಗೆ ಬಂತಂದ್ರೆ ಸಪರೇಟ್ ವಾರ್ಡ್ ಇಲ್ಲ, ಸಪರೇಟ್ ಆಸ್ಪತ್ರೆ ಇಲ್ಲ, ಸಪರೇಟ್ ವ್ಯವಸ್ಥೆ ಇಲ್ಲ. ಅದನ್ನು ಕೂಡ ಸರ್ಕಾರಕ್ಕೆ ಸಾಕಷ್ಟು ಈ ನಾವು ಇದನ್ನು ಅವ್ರ ಕನ್ನೆದುರಿಗೆ ತಂದರೂ ಕೂಡ ನಮ್ಮ ವೈದ್ಯಕೀಯ ವೈದ್ಯರಿಗೆ ಯಾವುದೇ ರೀತಿಯ ಒಂದು ಸಪರೇಟ್ ವ್ಯವಸ್ಥೆ ಆಗಿಲ್ಲ, ಅವ್ರಿಗೂ ಕೊಡಬೇಕಂತ ಕೇಳ್ತಾ ಇದ್ದೀವಿ. ಸಾಕಷ್ಟು ವೈದ್ಯರು ಕೂಡ ಮರಣ ಹೊಂದಿದ್ದಾರೆ, ಅವ್ರಿಗೆ ಇನ್ನೂವರೆಗೆ ಪರಿಹಾರದ ನೋಡಿ ಕೊಡ್ತಾ ಕೊಡ್ತೀನಿ ಅಂತಿದ್ದಾರೆ, ಅದರೂ ಕೂಡ ಆಗಿಲ್ಲ. ಇವೆಲ್ಲ ಬೇಡಿಕೆಗಳನ್ನು ನಾವು ಮುಂದಿಟ್ಟುಕೊಂಡು ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಇವತ್ತಿಂದ ಮನವಿಯನ್ನು ಅರ್ಪಿಸಿ ನಾವು 21ರವರೆಗೆ ನಮ್ಮ ಎಲ್ಲ ರಿಪೋರ್ಟ್ಗಳನ್ನು ಬಂದ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಯಾವುದೇ ರೋಗಿಗೆ ತೊಂದರೆ ಆಗೋದಂಗೆ ನೋಡ್ಕೋತೀವಿ. ಆದರೆ 21 ತಾರೀಕುವರೆಗೂ ಕೂಡ ಆಗಲಿಲ್ಲಪ್ಪ ಅಂದರೆ ನಾವು ಎಷ್ಟೋ ವರ್ಷದಿಂದ ಕೇಳ್ತಾ ಇದ್ದೀವಿ, ಈಗ 6 ತಿಂಗಳಿಂದ ಕೇಳ್ತಾ ಇದ್ದೀವಿ, ಇಷ್ಟು ಆಗಲಿಲ್ಲಪ್ಪ ಅಂದರೆ 21ರಿಂದ ನಾವು ಸೇವೆಯನ್ನು ಸ್ಥಗಿತಗೊಳಿಸುವ ಅಂತ ನಮ್ಮ ಮಾಧ್ಯಮ ಮುಖಾಂತರ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. जर येत्या काळात सरकारने केलेल्या मागण्यांची पूर्तता न केल्यास सर्व वैद्यांकडून सेवा बंद करून याविरुद्ध उग्र आंदोलन छेडण्याचा इशारा यावेळी देण्यात आला आहे. यावेळी आप्पासाहेब नरहट्टी, एस व्ही मुन्हाळ, संतोष कन्नोरी, रमेश दंडगी सह अन्य उपस्थित होते.